ನಮ್ಮನ್ನ ಕರ್ನಾಟಕಕ್ಕೆ ಸೇರಿಸಿಕೊಳ್ಳಿ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರಿಗೆ ಮನವಿ ಮಾಡಿಕೊಂಡ ಮಹಾರಾಷ್ಟ್ರದ ಗಡಿಭಾಗದ ಗ್ರಾಮಸ್ಥರು. ಹೌದು, ಮಹಾರಾಷ್ಟ್ರದ ಸೋಲಾಪುರ ಜಿಲ್ಲೆ ಅಕ್ಕಲಕೋಟೆ ತಾಲೂಕಿನ 40 ಗ್ರಾಮಗಳ ಜನರು ಕರ್ನಾಟಕ ಸೇರುವ ಇಚ್ಛೆ ವ್ಯಕ್ತಪಡಿಸಿದ್ದು, ಮಹಾಜನ ಆಯೋಗದ ವರದಿಯಂತೆ ನಾವು ಕರ್ನಾಟಕಕ್ಕೆ ಸೇರುತ್ತೇವೆ ಅಂತ ಇಲ್ಲಿನ ಗ್ರಾಮಸ್ಥರು ಹೇಳಿದ್ದಾರೆ. ಕಳೆದ 5 ದಶಕದಿಂದ ಮಹಾರಾಷ್ಟ್ರ ಸರ್ಕಾರದಿಂದ ಗಡಿ ಕನ್ನಡಿಗರಿಗೆ ಅನ್ಯಾಯವಾಗುತ್ತಿದೆ. ಕುಡಿಯುವ ನೀರು, ಸುಸಜ್ಜಿತ ರಸ್ತೆ ಸೇರಿದಂತೆ ಕನ್ನಡ ಶಾಲೆಗಳಿಗೆ ಸೌಲಭ್ಯ ಇಲ್ಲ. ಕನ್ನಡ ಮಾಧ್ಯಮದ ಮಕ್ಕಳಿಗೆ ಕನ್ನಡದ ಪಠ್ಯ ದೊರಕುತ್ತಿಲ್ಲ. ಮೂಲ ಸೌಕರ್ಯಕ್ಕೆ ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ರೀತಿ ಸ್ಪಂದನೆಯಾಗಿಲ್ಲ. ಮಹಾರಾಷ್ಟ್ರ ಸರ್ಕಾರ ನಮ್ಮ ಸಂಕಷ್ಟಕ್ಕೆ ಸ್ಪಂದಿಸಬೇಕು. ಕೂಡಲೇ ಗಡಿ ಗ್ರಾಮಗಳನ್ನು ಅಭಿವೃದ್ಧಿಪಡಿಸಬೇಕು. ಇಲ್ಲದಿದ್ದರೆ ಮಹಾಜನ ವರದಿಯಂತೆ ನಾವು ಕರ್ನಾಟಕಕ್ಕೆ ಹೋಗುತ್ತೇವೆ, ಕರ್ನಾಟಕಕ್ಕೆ ಸೇರಿಸಿಕೊಳ್ಳಿ ಅಂತ ಸಿಎಂ ಬೊಮ್ಮಾಯಿಯವರಿಗೆ ಮನವಿ ಮಾಡ್ತೇವೆ. ನಾವು ಕರ್ನಾಟಕಕ್ಕೆ ಹೋಗಲು ತುಂಬ ಉತ್ಸುಕರಾಗಿದ್ದೇವೆ ಅಂತ ಅಕ್ಕಲಕೋಟೆ ತಾಲೂಕಿನ ಜನರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಪಾಠ ಪರವ ಮಾಡ್ಕಿಸಿದ್ರೆ ನಾವು ಗ್ರಾಮ ಸಭಾ ತರೋ ತೋಣಿಸಿದ್ರೆ ನಾವು ಕರ್ನಾಟಕದಾಗ ಹೋಗ್ಲಿಕ್ಕ ನಾವು ಭೀ ಇಚ್ಛುಕ್ಕಿದ್ದೆವು, ನಾವು ಭೀ ಹೋಗವ್ರು ಇದ್ದೇವೆ. ಆ ನಮ್ಮನ್ನು ಅನ್ನೋದು ಪಾಠ ಪರವ ಮಾಡಿಕೊಂಡು ಅದಕ್ಕೆ ಎಲ್ಲ ನಾವು ಸಂಘರ್ಷ ಇದು ಮಲಗತ್ತಿದ್ದೆವು. ಮತ್ತು ಒಂದು ಹೇಳಿಗೆ ಸೇರ್ಕತ್ತೆ ಇದು ಯೋಗ್ಯ ನಿರ್ಣಯ ಸೇರ್ಕತ್ತ ತೋಣ್ರಿಪ್ಪ ತಿನ್ನೋದು ತೋರಿಲ್ಲಪ್ಪ ಅಂದ್ರೆ ನಾವು ರಸ್ತೆ ಮ್ಯಾಗ ಇಳಿದಕ್ಕಿಸಿದ ನಾವು ಕರ್ನಾಟಕಕ್ಕೆ ಹೋಗಿ ಕರ್ನಾಟಕದ ಬೊಮ್ಮಾಯಿಗೆ ಭೀ ನಾವು ಸೇರ್ಕರ್ತ ನಿವೇದನ ಕೊಡ್ಲಿಕ್ಕೆ ತಯಾರಿದ್ದೆವು, ನಮ್ಮ ಮಹಾರಾಷ್ಟ್ರ ಸರ್ಕಾರಕ್ಕೆ ಕೊಡ್ಲಿಕ್ಕೆ ತಯಾರಿದ್ದೆವು. ಇದ್ರದ್ದು ಯೋಗ್ಯ ವಿಚಾರ ನಮ್ಮದು ಸೀಮಾವರ್ತಿ ಭಾಗದಾಗ ಆಗಬೇಕು. ಅದೇ ಸೇರ್ಕತ್ತೆ ನಿಮ್ಗೆ ಸೇರ್ಕತ್ತ ಮಹಾರಾಷ್ಟ್ರ ಸರ್ಕಾರದವ್ರಿಗೆ ಸೇರ್ಕತ್ತ ನಮ್ಮದು ಮೂಳು ಸುವಿಧಾ ಉಪಲಬ್ಧ ಮಾಡೋದು ನಿಮ್ಮ ಕೈಲಿ ಆತಿತ್ತಿಲ್ಲಪ್ಪ ಅಂದ್ರೆ ನಮ್ಮ ಮಾಜರ ಆಯೋಗ ಪ್ರಮಾಣ ಏನದ ನಮ್ಮ ಕರ್ನಾಟಕದ ಬಿಟ್ಟು ಬಿಡ್ಬೇಕಂತ ಹೇಳಿ ನಂದು ಮಹಾರಾಷ್ಟ್ರ ಸರ್ಕಾರದ ನಿಷೇಧ ಮಾಡ್ತೀನಿ. ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ. ತಾಲೂಕು ಪಾಣಿ ಸಂಘರ್ಷ ಸಮಿತಿ ಹಂಗೆ ನೀರಾವರಿ ಸಮಿತಿ ಅದಲ್ಲ, ಆ ಸಮಿತಿದು ಈ ಉಮದಿ ಭಾಗದ ತಾಲೂಕದೊಂದು ಕೆಲಸ ಮಾಡ್ತೇವೆ, ಒಂದು ಸಾಮಾಜಿಕ ಕೆಲಸ ನಾವು ಮಾಡ್ತೇವೆ. ಇವತ್ತು ಕಾಗವಾಡದಿಂದ ಕನ್ನಡ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಅಂದ್ರೆ ಕರ್ನಾಟಕದಾಗ ಕನ್ನಡ ಭಾಷಿಗದವರಿಗೆ ರಕ್ಷಣೆ ಮಾಡೋಂಥದ್ದು ಇವ್ರ ಸಂಘಟನೆ. ಕಾಗವಾಡದಿಂದ ಬಹಳಷ್ಟು ದೂರಿಂದ ಇವರು 800 ಕಿಲೋಮೀಟರ್ ಇವತ್ತು ಇಲ್ಲಿ ಬಂದಾರೆ. ಯಾಕೆ ಬಂದಾರ ಅಂದ್ರೆ ಒಂದೇ ಕಾರಣ ಅದು, ಈ ಕನ್ನಡ ಭಾಗ ನಮ್ಮದು ಭಾಷಾ ಕನ್ನಡ, ಮಾತೃಭಾಷಾ ಕನ್ನಡ. ಇಲ್ಲಿ ಏನು ರಿಲೇಷನ್ಶಿಪ್ ಅದಾವಲ್ಲ, ನಮ್ಮದು ಪೈಪ್ ಅವಣ್ಯಾರು ಹಿಡಿದು ಎಲ್ಲ ಕರ್ನಾಟಕದ, ನಮ್ಮ ಖರೀದಿ ವಿಕ್ರಿ ಕರ್ನಾಟಕ. ಈ ಒಂದು ಭಾವನಾದಲೇ ಈ ಮಂದಿ ಮೇಲೆ, ನಮ್ಮ ಮಂದಿ ಮೇಲೆ, ಕನ್ನಡ ಭಾಷೆಗೆ ಮಂದಿ ಮೇಲೆ ಅನ್ಯಾಯ ಆಗಬಾರ್ದು. ಈ ಉದ್ದೇಶಲೇ ನಾವು ಮೊನ್ನೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ಆದೇಶ ಕೊಟ್ಟಿದ್ದೇವೆ, ಒಂದು ಸಂಘರ್ಷ ಸಮಿತಿ ವತಿಯಿಂದ ಹೇಳಿದೆವು, ನೀವು ಜರ ಸೆವಟ ಟಪ್ಪ ನೀರು ಕುಡಲಿಲ್ಲ ಅಂದ್ರೆ ನಾವು ಕರ್ನಾಟಕ ಹೋಗಕ್ಕೆ ಸಿದ್ಧಿದ್ದೆವು ಅಂತಂದು ನಾವು ಈಗ ಮೊನ್ನೆ ಹೇಳಿದೆವು. ಆ ಹೇಳಿದ ಕೂಡಲೇ ಈ ಎಲ್ಲ ನಿಮ್ಮದು ಒಂದು ಅಂದ್ರೆ ನಮಗೊಂದು ಕೆಲಪನ ಕಿ ನಾವು ಮಹಾರಾಷ್ಟ್ರ ಬಿಟ್ಟು ಕೊಡ್ತೇವಂದ್ರೆ ಕರ್ನಾಟಕದವ್ರು ತೋಳ್ತಾರೇನು, ಅದು ಪ್ರಶ್ನೆ ಅದ. ಅದಕ್ಕಿಂತ ಮೊದಲೇ ನೀವು ಇವತ್ತು ಇನ್ನು ಅವ್ರದ್ದು ಇನ್ನು ಮುಂದೆ ನಮ್ಮದು ಅಂದರೆ ನೀವು ಯಾವಾಗಲ್ಲ ನಾವು ನೀವು ಬಂದ್ರೆ ನಮಗೆ ಸ್ವಾಗತ ಅಂತ ಅಂದಿರಲ್ಲ. ಇವತ್ತು ನೀವು ಇಲ್ಲಿ ಬಂದಿರಿ ಅಂತ ಈಗ ನಮ್ಮ ಈ ಭಾಗದ ವತಿಯಿಂದ ನಿಮಗೆ ಮೊದಲು ಸ್ವಾಗತ. ಅದರಂತೆ ನಾವು ಕರ್ನಾಟಕದಾಗ ಬರುವುದು ಇಚ್ಛಾ ನಮ್ಮ ಭಾಗದ ಮಂದಿದು ಪೈಲ ಹಿಡ್ದಿ ಅದ. ಯಾಕಂದ್ರೆ ಮಹಾಜನ ವರದಿ ಏನದಲ್ಲ ಇದು, ಇದು ಮಹಾರಾಷ್ಟ್ರದವ್ರಿಗೆ ಕಲ್ಪನೆ ಅದ. ಈ ಅಕ್ಕಲಕೋಟೆ ತಾಲೂಕಾ, ದಕ್ಷಿಣ ಸೋಲಾಪುರ, ಮಧ್ಯ ಸೋಲಾಪುರ, ಮತ್ತು ಇದು ಜತ್ ಪೂರ್ಣ ತಾಲೂಕಾ, ಇದು ನಾಳೆ ಹಿಂದಿಲ್ಲ ನಾಳೆ ಆಯ್ತಂದ್ರೆ ಇದು ಮಹಾಜನ ಆಗಿ ವರದಿ ಅನುಸಾರ ಇದು ಕರ್ನಾಟಕ ಹೋಗ್ತಂದು ಇದು ಎಲ್ಲರಿಗೆ ಕಲ್ಪನಾ ಅದ. ಈ ಕಲ್ಪನಾದಿಂದೇ ನಮ್ಮ ಮಹಾರಾಷ್ಟ್ರ ಸರ್ಕಾರ ನಮ್ಮಲ್ಲಿ ಕಾಯಂ ನಮ್ಮೆಲ್ಲ ಅನ್ಯಾಯ ಮಾಡ್ಕೊತ ಬಂದಾರ. ಅವ್ರಿಗೊಂದು ಮೊನ್ನೆ ಒಂದು ಇಸಾರೆ ಕೊಟ್ಟಿದ್ದೆವು, ಫಸ್ಟ್ ಯಾಕೆ ಇಸಾರೆ ಕೊಟ್ಟಿದೆ ಅಂದ್ರೆ ನಿಮ್ಮಲ್ಲಿ ಕರ್ನಾಟಕ ಸಿಎಂ ನಿಮ್ಮ ಬೊಮ್ಮಯ್ಯೋ ಇವ್ರದ್ದು ನಾವು ಮೊದಲು ಸ್ವಾಗತ ಮಾಡಬೇಕು. ಯಾಕಂದ್ರೆ ಅಂದ್ರೆ ಅವರು ಯಾವಾಗ ಹೇಳಿದ್ರು, ಅವರು ಕರ್ನಾಟಕದ 42 ಹಳ್ಳಿ, ಇದು ಮಹಾರಾಷ್ಟ್ರದ 42 ಹಳ್ಳಿ ಜ ತಾಲೂಕದ ಇವ್ರು ಕರ್ನಾಟಕ ಬರ್ಲಾಕೆ ಸಿದ್ಧ ಆಗ್ಯಾರ. ಈ ಶಬ್ದದಿಂದ ನಮ್ಮ ಸಿಎಂಗೆ ನಮ್ಮ ಇದ್ದ ಸತ್ತಾಧಾರಿ ವಿರೋಧ ಮಂದಿಗೆ ಇವ್ರಿಗೆ ನಿದ್ದೆನೇ ಹೋಗಿಬಿಟ್ಟದು. ಮತ್ತು ಅವ್ರಿಗೆ ಕಲ್ಪನೆನು ಅವರೆಲ್ಲರೂ ಏನು ಹೇಳ್ತಾರೆ, ಈಗ ಮಹಾರಾಷ್ಟ್ರದವ್ರು ಕರ್ನಾಟಕ ಹೋಗ್ಲಿಕ್ಕೆ ಯಾರೂ ತಯಾರಿಲ್ಲ, ಈ ಕರ್ನಾಟಕ ಸಿಎಂ ಏನ್ರಿ ಮಾತಾಡ್ಯಾರತ್ತಂದು. ಹಂಗೆ ನಮ್ಮ ಇವರು ಬಂದು ಇಲ್ಲಿ ನೋಡ್ಬೇಕು, ಇಲ್ಲಿ ನಾವು ಹೇಳಿದೆ ಅವ್ರಿಗೆ 8 ದಿವಸದ ಅಲ್ಟಿಮೇಟಮ್ ಕೊಟ್ಟಿದ್ದೆ ಅವ್ರಿಗೆ, ನೀವು ಸರ್ ಎಂಟೇ ದಿನದಾಗ ಸರ್ ನಮ್ಗೆ ಏನಿದ್ದು ಇಲ್ಲಿ ಮೈಸಾಳ ಯೋಜನಾ ಇರಲಿ, ನಿಮ್ಮ ಕರ್ನಾಟಕ ಮಹಾರಾಷ್ಟ್ರದ್ದು ಎಂ ಬಿ ಪಾಟೀಲ್ ಮಾಡೋಂಥದ್ದು ಅಂತ ತುರ್ಚಿ ಬಬ್ಲಿಸೋರದ ಅದ್ರ ಕರಾರು ಇರಲಿ, ಏನೇ ಆಗಲಿ ಇಲ್ಲಿ ಬಂದು ಉಮದಿ ಈ ಭಾಗದಾಗ ಬಂದು ಸಿಎಂ ಬರಬೇಕು, ಜಲಸಂಪಾದನಾ ಮಂತ್ರಿ ಬರಬೇಕು, ಹಾಗೆ ಅರ್ಥ ಮಂತ್ರಿ ಬರಬೇಕು, ಈ ಮೂರು ಅವರು ನಿರ್ಣಯ ತೊಗೊಂಡು ಆ ಬಜೆಟ್ ಜಾಹೀರು ಮಾಡಬೇಕು. ಮತ್ತು ಎಷ್ಟು ದಿನದಾಗಿ ಕೂಡ ಅವ್ರು ಇದ್ರಿ, ನೀವು ಸ್ವತಃ ಕ್ಯಾಬಿನೆಟೇ ಇಲ್ಲಿ ಈ ಭಾಗಕ್ಕೆ ಹಚ್ಚಬೇಕು, ಅಲ್ಲಿವರೆಗೆ ಸರ್ ಇವರು ನೀವು ನಮ್ಗೆ ಅದಕ್ಕಾಗಿ ಮಹಾರಾಷ್ಟ್ರ ಸರ್ಕಾರಕ್ಕೆ ನನ್ನದೊಂದು ವಿನಂತಿ ಏನಪ್ಪ ಅಂತಂದರೆ, ಇಲ್ಲಿಯೂ ಕೂಡ ಬಾಲವಾಡಿ ಅಂಗನವಾಡಿಗಳು ಮರಾಠಿ ಮಾಧ್ಯಮದ ಹಾಗೆ ಕನ್ನಡ ಮಾಧ್ಯಮದಲ್ಲಿ ಪ್ರಾರಂಭ ಮಾಡಬೇಕು. ಎರಡನೇದಾಗಿ ಪಠ್ಯಪುಸ್ತಕಗಳು ಇನ್ನೂ ಕನ್ನಡ ಮಾಧ್ಯಮದಲ್ಲಿ ಇಲ್ಲ, ಈಗ 11ನೇ 12ನೇ ವರ್ಗದ ಪಠ್ಯಪುಸ್ತಕಗಳು ಮರಾಠಿಯಲ್ಲಿವೆ, ಅವುಗಳನ್ನು ಭಾಷಾಂತರ ಮಾಡಿ ವಿದ್ಯಾರ್ಥಿಗಳಿಗೆ ಕಲಿಸಬೇಕಾಗ್ತದೆ, ಹೇಳಬೇಕಾಗ್ತದೆ.
ಆಗ್ತದೆ. ಆದ್ದರಿಂದ ಮರಾಠಿ ಜನರಿಗೆ ಹೇಗೆ ಎಲ್ಲ ಪಠ್ಯಗಳು ಕೊಡ್ತಾ ಇದ್ದಾರೆ ಪಠ್ಯ ಪುಸ್ತಕಗಳು, ಹಾಗೆ ಮರಾಠಿ ವಿದ್ಯಾರ್ಥಿಗಳ ಹಾಗೆ ಕನ್ನಡದವರಿಗೆ ದೊರಕಬೇಕು. ಒಂದು ವೇಳೆ ನಮ್ಮ ಈ ಗಡಿನಾಡಿನ ಭಾಗದ ಕನ್ನಡಿಗರ ಮೇಲೆ ಇದೇ ರೀತಿಯ ಅನ್ಯಾಯವಾಗ್ತಾ ಇದ್ದರೆ ನಾವು ಖಂಡಿತವಾಗಿ ಕರ್ನಾಟಕಕ್ಕೆ ಹೋಗುವಂತಹ ವಿಚಾರ ಮಾಡಲೇಬೇಕಾಗುತ್ತದೆ. ಆದ್ದರಿಂದ ಮಹಾರಾಷ್ಟ್ರದ ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿಗಳಿಗೂ ವಿನಂತಿ ಮಾಡಿಕೊಂಡು ಹೇಳುವುದೇನೆಂದರೆ, ಕನ್ನಡಿಗರ ಮೇಲಾಗುವಂತಹ ಎಲ್ಲ ಅನ್ಯಾಯಗಳನ್ನು ತಾವು ದೂರ ಮಾಡಬೇಕು, ನಮ್ಮ ಕನ್ನಡದ ಜನರ ಏಳಿಗೆ ಮಾಡಬೇಕು. ಸಂಪೂರ್ಣ ಅಕ್ಕಲಕೋಟೆ ತಾಲೂಕು ಆಗಲಿ, ಜತ್ ಆಗಲಿ, ದಕ್ಷಿಣ ಸೋಲಾಪುರ ಆಗಲಿ, ಸೋಲಾಪುರ ಜಿಲ್ಲೆಯಾಗಲಿ, ಇಲ್ಲಿಯ ಕನ್ನಡಿಗರ ಹಲವಾರು ಸಮಸ್ಯೆಗಳಿವೆ. ಇವುಗಳ ಜೊತೆಗೆ ಸ್ಪಂದನೆ ಮಾಡಿಕೊಂಡು ಅವರ ಏಳಿಗೆಗಾಗಿ ಮಹಾರಾಷ್ಟ್ರ ಸರ್ಕಾರ ದುಡಿಯಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.